उधर उसको दिखाना पड़ेगा। दादर स्टेशन। सो स्नेहितरे इवत्तु बंद्वि इदरिंद इळिद्वि टू व्हीलर रेंट हाँ मिलता है ना उधर पता करेंगे जब मिलता है। वही सेंटर है क्या सिटी में दादर का रेलवे स्टेशन नहीं इधर नोड़ी इवग क्याबल होती क्याबल ऐनप अरे ना रेलवे एयरपोर्ट आचे बंद तक अल फुल आचे क्या ऐनमी फस्टू इंदू अलगे क्याब्स नागे क्याब्स केरपोर्ट हत्र 1200 मुंबई में कौन सा हाजी रोड नो दादर 11 किलोमीटर ओरली 14 किलोमीटर मंत्रालय 25 किलोमीटर मुंबई सिटी ಆಡಿ ಕಾರ್ಗಳು ಬೇಡ ನಮ್ಮ ಬೆಂಗಳೂರು ಏನು ಕಮ್ಮಿನಾ ನಮ್ಮ ಬೆಂಗಳೂರು ಇದಕ್ಕಿಂತ ಹೈಟೆಕ್ ಆಗಿದೆ ದಾದರ್ ಸ್ಟೇಷನ್ ಸೊ ಸ್ನೇಹಿತರೆ ಇವತ್ತು ಬಂದ್ವಿ ಇದರಿಂದ ಇಳಿದ್ವಿ टू व्हीलर रेंट हाँ मिलता है ना उधर पता करेंगे जब मिलता है। वही सेंटर है क्या सिटी में दादर का रेलवे स्टेशन इधर नोड़ी इवग क्याबल होती क्याबल ऐनप अरे ना रेलवे एयरपोर्ट आचे बंद तक अल फुल आचे क्या ट्रांसैक्शन पैसा बेदिया ना उलो। सो स्नेहितरे अलगे होगुबिट्टु रेलवे एयरपोर्ट आचे बंद तक बंदी। सो इ नोड़ी मुंबई सिटी हेगिदे अंत। सो स्टार होटल स्टार होटल इो सो ना छत्रपति शिवाजी एयरपोर्ट बंदू क्या क्याबल हिवग इवती दादर् सो दादर रेलवे स्टेशन मुंबईली अरे नमेंगे यहा प्लेस हो प्लेसस्ेल सेंटर सो अलगिटू नोड़ हेगे अंत अलगिट ना बैक रेंटलस स्नितर यारू नहीं बंद अस्टे ऐनमी फस्टू इंदू अलगे क्याब्स नागे क्याब्स केरपोर्ट हत्र 1200 सिखापटे कास्टली आयु। सो आनलू चेक आनलनल 500 रूपाय 600 रूपाय इत। सो अल जास्ती आयु अंदट नावेनमी आचे बंदी रेंटल बैक सिगत चेक रेलू रेंटल बैक्स रेंटल बैक्स हलो सलू सो अद आमेले आचे ब्लैक कलर टैक्सी अल बंदे 350 रूपाय बर्ती भाई इधर पुलिस ना नहीं पकड़ेगा क्या सीट बेल्ट नहीं पहना तो पकड़ेगा नहीं। हाँ अभी हमारा सेफ्टी के लिए हम पहना है तो उसको पुलिस पकड़ते है नहीं पकड़ते है उसको छोड़ो नहीं सुमनीर करो नो डर्टी टॉक्स भाई ये कौन सा रोड है सांता क्रूज ये सांता क्रूज रोड अंत बांद्रा हाईवे इदो। सो इल्लिंद नावु दादर गोत्तिदीवि दादर इधर से कितना दूर है पास में सब दादर नु इल्लेने हत्र अंत नोडि इल्लि मुंबई सिटी एल्ल हेगिदे अंत नोड़ी दादर 11 किलोमीटर ओरली 14 किलोमीटर मंत्रालय 25 किलोमीटर मुंबई सिटी आड़ी कार गुरु इंत वेस्ट नोड़ आड़ी कार बेड़ो
ನಮ್ ಬೆಂಗಳೂರು ಏನ್ ಕಮ್ಮಿನಾ, ನಮ್ ಬೆಂಗಳೂರು ಇದಕ್ಕಿಂತ ಹೈಟೆಕ್ ಆಗಿದೆ. कौन सा बिल्डिंग बड़ा वाला? बीएसटी का, बीएसटी का हुआ है पार्किंग. हाँ, यहाँ तो दुड्डू बिल्डिंग इधर बस नोड़ी मुंबई बस गुड़ लाल अड़े बस इधर की दबे नम बेंगलुरु बस गुड़ नोड़ दरे लाल हाईटेक को मुंबई अली कार गुड़ लाल हाईटेक का की दबे बस गुड़ लाल अड़े बस गुड़ नोड़ी इंगी दे बस कार गुड़ टैक्सी गुड़ लाल ಹುಂಡೈ ಸ್ಯಾಂಟ್ರೋನ್ ಎಲ್ಲ ಟ್ಯಾಕ್ಸಿನು ಮತ್ತೆ ಮಾರುತಿ ಸುಜುಕಿ ವ್ಯಾಗನರ್ ಎಲ್ಲ ಜಾಸ್ತಿ. ಬೈಕ್ ಶೋರೂಮ್ ನೋಡಿ, ಹೀರೋ ಶೋರೂಮ್ ಎಷ್ಟೇ ಇದೆ ಪಕ್ಕದಲ್ಲಿ ಶೋರೂಮ್ ಮೆಕ್ಯಾನಿಕ್ ಇದು ಗ್ಯಾರೇಜು, ಅದ್ರ ಪಕ್ಕನೇ ಚಿಕ್ಕದು ಶೋರೂಮ್ ಗುರು. ಒಂದೇ ಒಂದು ಬೈಕ್ ನಿಲ್ಸವ್ರೆ, ಅದು ಫ್ರಂಟ್ ಪಾಯಿಂಟ್ ಹೀರೋ, ಬೇರೆ ಏನೋ ಇರಬೇಕು, ಅದು ಶೋರೂಮ್ ಅಲ್ಲ, ಅದು ಬೇರೆ ಏನೋ ಇರುತ್ತೆ, ಸುಮ್ಮನೆ ಏನೋ ಶೋಗೆ ನಿಲ್ಸಿರ್ಬೇಕು ಮೋಸ್ಟ್ಲಿ. ಚರ್ಚ್ ಮತ್ಲಬ್ ಚರ್ಚ್ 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 ಹಾ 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 ಕೌನ್ ಸಾ ಮಹಿಮ್ ಮಹಿಮ್ ಚರ್ಚ್ ಮಹಿಮ್ ಸಿಟಿ ಇದು. ಹಾ ಎಲ್ಲ ಅಷ್ಟೇ ಗುರು. ಸೊ ನಮ್ಮ ಬೆಂಗಳೂರಲ್ಲಿ ಬಸ್ಗಳೆಲ್ಲ ಎಷ್ಟು ಚೆನ್ನಾಗಿದ್ದಾವೆ, ಬಟ್ ಇಲ್ಲಿ ಬಸ್ಗಳು ಒಂಚೂರು ಇಂಪ್ರೂವ್ಮೆಂಟೇ ಇಲ್ಲ. ಬಸ್ಗಳೆಲ್ಲ ಹಳೆ ಬಸ್ಗಳು ನೋಡ್ಬೋದು ನೀವು, ಅಲ್ಲಿ ಮುಂದೆ ಬರ್ತಾ ಇದಾವಲ್ಲ ಬಸ್ಗಳು ಎಲ್ಲ ಹಳೆ ಬಸ್ಸು. ಸೊ ನಮ್ಮ ಕಡೆ ಎಲ್ಲ ಎಷ್ಟು ಚೆನ್ನಾಗಿದಾವೆ ಬಸ್ಗಳು. ಮತ್ತೆ ಇವಾಗ ನಮ್ಮ ಅಂದರೆ ಇಲ್ಲೂ ಇದ್ದಾವೆ ಹೊಸ ಬಸ್, ಎಲೆಕ್ಟ್ರಿಕ್ ಬಸ್ ಎಲ್ಲ ಹೊಸದಾಗಿ ಬಿಟ್ಟಿದ್ದಾರೆ, ಬಟ್ ಹಳೆ ಬಸ್ಸು ಏನೇನಿದಾವೋ ಅವೆಲ್ಲ ಹಳೆ ಹಂಗೆ ಇದ್ದಾವೆ, ಅವನ್ನೆಲ್ಲ ಚೇಂಜೇ ಮಾಡಿಲ್ಲ. ಟ್ಯಾಕ್ಸಿಗಳು ನೋಡ್ಬೋದು, ಬರೀ ಸ್ಯಾಂಟ್ರೋ ಟ್ಯಾಕ್ಸಿಗಳೇ ಇರ್ತಾವೆ ಇಲ್ಲಿ ಎಲ್ಲೋದ್ರೂ. ರೋಡ್ಸ್ ಎಲ್ಲ ತುಂಬ ಚಿಕ್ಕ ಚಿಕ್ಕದು, ಮೇನ್ ರೋಡ್ ಚೆನ್ನಾಗಿತ್ತು. ಈಗ ಮುಂಬೈ ಮೆಟ್ರೋ ನೋಡಿ, ಇಲ್ಲೂ ಮೆಟ್ರೋ ಕಾಮಗಾರಿ ನಡೀತಿದೆ ಮುಂಬೈಯಲ್ಲೂ. ಮೆಟ್ರೋ ಓ ಅಂಡರ್ ಗ್ರೌಂಡ್ ಮೆಟ್ರೋ. ಸೊ ಪೆಟ್ರೋಲ್ ಬಂಕ್ ನೋಡ್ಬೋದು, ಚಿಕ್ಕ ಪೆಟ್ರೋಲ್ ಬಂಕ್. ನಮ್ದ್ರಲ್ಲೆಲ್ಲ ಎಷ್ಟು ಹೈಟೆಕ್ ಆಗಿದೆ ಪೆಟ್ರೋಲ್ ಬಂಕ್, ಇಲ್ಲಿ ಚಿಕ್ಕದು, ಎರಡು ಗಾಡಿ ನಿಂತ್ಕೊಂಡ್ರೆ ಮುಗೀತು, ರಶ್ ಆಗ್ಬಿಡುತ್ತೆ. ಹಂಗಿದೆ ಅಂಗಡಿಗಳು ನೋಡಿ, ಎಲ್ಲ ರೋಡ್ ಸೈಡ್ ಅಂಗಡಿಗಳು ಹೆಂಗಿದಾವೆ. ಮತ್ತೆ ಅಂಗಡಿಗಳೆಲ್ಲ ನೋಡ್ಬೋದು, ಇನ್ನು ಹಳೆ ಟೆಕ್ನಾಲಜಿನೇ ಇದೆ ಅಂಗಡಿಗಳಲ್ಲೆಲ್ಲ. ಗುರು ಮುಂಬೈಯಲ್ಲಿ ಹೆಂಗೆ ಅಂದ್ರೆ ನಾವು ಹೈಫೈ ಆಗೂ ಜೀವನ ಮಾಡ್ಬೋದು, ಹೈಫೈ ಆಗೂ ಜೀವನ ಮಾಡ್ಬೋದು, ತುಂಬಾ ಕಮ್ಮಿಗೂ ಜೀವನ ಮಾಡ್ಬೋದು, ತುಂಬಾ ಹೈಫೈ ಆಗೂ ಜೀವನ ಮಾಡ್ಬೋದು, ಅಷ್ಟೇ ಡಿಫ್ರೆನ್ಸ್. ಗೌರ್ಮೆಂಟ್ ಹಂಗೆ ಮಾಡ್ತಿರೋದು, ಅದೇ ಹೈಫೈ ಆಗಿ ಜೀವನ ಅವ್ರು ಮಾಡ್ತಾವ್ರೆ, ಜನಗಳೆಲ್ಲ ನಾರ್ಮಲ್ ಜೀವನದಲ್ಲಿ ಇದಾರೆ. ಸೊ ಬಿಲ್ಡಿಂಗ್ಗಳು ಮಾತ್ರ ನೋಡ್ಬೋದು, ಬಿಲ್ಡಿಂಗ್ ಮಾತ್ರ ಒಳ್ಳೆ ಹೈಟಾಗಿ ಕಟ್ಬಿಡ್ತಾರೆ ಬಿಲ್ಡಿಂಗ್ಗಳು. ಏನಾಗಿದೆ ಬಿಲ್ಡಿಂಗ್ಗಳೆಲ್ಲ ಸರ್ ಇದರ್ ಸೈಡ್ ದಾದರ್ ರೈಲ್ವೆ ಸ್ಟೇಷನ್ ಕಿತ್ನಾ ದೂರ? ಅದೇ 2 ಕಿಲೋಮೀಟರ್. ಸೊ ಇಲ್ಲಿಂದ 2 ಕಿಲೋಮೀಟರ್ ನಮಗೆ ದಾದರ್ ರೈಲ್ವೆ ಸ್ಟೇಷನ್. ಇಲ್ಲಿ ನೋಡಿ ವಿಕ್ಟೋರಿಯಾ ಹೈಸ್ಕೂಲ್, ಸ್ಕೂಲ್ ಮಾತ್ರ ಚೆನ್ನಾಗಿದೆ, ಹೈಟೆಕ್ ಆಗಿ ಚೆನ್ನಾಗಿದೆ ಸ್ಕೂಲು. ಲೆಫ್ಟ್ ಸೈಡ್ ಅಲ್ಲಿ ಬಿಲ್ಡಿಂಗ್ ನೋಡ್ಬೋದು ಎಷ್ಟು ಹೈಟ್ ಇದೆ ಅಂತ. ಮತ್ತೆ ಸೆಕೆ ಹಂಗೆ ಇದೆ ಗುರು, ತುಂಬಾ ಸೆಕೆ, ತುಂಬಾ ಹೀಟ್ ಜಾಸ್ತಿ, ಯಾಕೆಂದ್ರೆ ಇಲ್ಲಿ ಇದು ಬೀಚ್ ಇದೆಯಲ್ಲ. ಈ ನನ್ನ ಮಕ್ಳು ಯಾರು ಜಾಕೆಟ್ ಇಸ್ಕೊಂತ ಇಲ್ಲ, ನಮ್ಮ ಬ್ಯಾಗಲ್ಲಿ ಇಕ್ಕೊಳಕ್ ಜಾಗ ಇಲ್ಲ, ಅದಕ್ಕೆ ನಾನು ಹಾಕೊಂಡಿದ್ದೀನಿ ವಿಧಿ ಇಲ್ಲ ಅಂತ. ಇವ್ರ್ಯಾರು ಹೆಲ್ಪ್ ಮಾಡೋ ಫ್ರೆಂಡ್ಸ್ಗಳೆಲ್ಲ ಇವರೆಲ್ಲ. ಸೊ ಬರೀ ಬಿಲ್ಡಿಂಗ್ಗಳು ಮಾತ್ರ ತುಂಬಾ ಹೈಟಾಗಿ ಕಟ್ಟಿದ್ದಾರೆ ನೋಡಿ, ಹಳೆ ಕಾಲದ ಅಂಗಡಿಗಳು ಹಂಗೆ ಇದಾವೆ ಇಲ್ಲೆಲ್ಲ. ಇನ್ನು ಏನು ಒಂಚೂರು ಇದು ಮಾಡಿಲ್ಲ ಇಂಪ್ರೂವ್ಮೆಂಟು ಇಲ್ಲೆಲ್ಲ. ಇವೆಲ್ಲ ಹಳೆ ಕಾಲದ ಅಂಗಡಿ, ಹಳೆ ಕಾಲದ ಮನೆ. ಅಲ್ಲಿ ನೋಡ ಆ ಬಿಲ್ಡಿಂಗ್ ಹೆಂಗಿದೆ. ಹಾ ಸೊ ಲೆಜೇಸಿಯಾ, ಯಾವುದೋ ಲೆಜೇಸಿಯಾ ಅಂತ ಒಂದಿದೆ.
ಹೋಗೋದು ಒಂದು ಆಫೀಸ್ ಇತ್ತು, ಆಫೀಸ್ ಚೆನ್ನಾಗಿತ್ತು, ದೊಡ್ಡದಾಗಿ ಒಳ್ಳೆ ಸರಿಯಾಗಿತ್ತು ಆಫೀಸ್ ಮಾತ್ರ. ಇದ್ಯಾವುದು ನೋಡಿ, ಹಳೆ ಬಿಲ್ಡಿಂಗ್ ತರ ಇದೆ. ಇದ್ಯಾವುದೋ ಮಾಲ್ ಇದೆ, ಮಾಲ್ ನಮ್ಮ ಬೆಂಗಳೂರಲ್ಲಿ ಟೌನಲ್ಲಿ ಇದೆಯಲ್ಲ ಅದೇ ತರ ಇದೆ. ಇದು ಏರಿಯಾ ನೋಡಿ, ಫುಲ್ ಇಲ್ಲೆಲ್ಲ ಶಾಪಿಂಗೆ, ಫುಲ್ ಎಲ್ಲ ಶಾಪಿಂಗ್. ಇಲ್ಲಿ ಇಲ್ಲೆಲ್ಲ ಹೆಂಗೆ ಅಂದರೆ, ಇವಾಗ ನಮ್ಮ ಬೆಂಗಳೂರಲ್ಲ ಎಷ್ಟು ಚಳಿ ಇದೆ, ಬಟ್ ಇಲ್ಲಿ ಚಳಿನೇ ಆಗಲ್ವಂತೆ. ಫುಲ್ಲು ಫುಲ್ಲು ಸೆಕೆ ಅಂತೆ, ನೈಟ್ ಕೂಡ ಫುಲ್ ಸೆಕೆ ಅಂತೆ. ಇಲ್ಲಿ ಸ್ವಲ್ಪನೂ ಚಳಿಲೇ ಇಲ್ವಂತೆ. ಲಾಸ್ಟ್ ಮಳೆ ಆಗಿರೋದು ಬಂದ್ಬಿಟ್ಟು ಇಲ್ಲಿ ಆಗಸ್ಟಲ್ಲಿ ಮಳೆ ಆಗಿದ್ದಂತೆ. ನಮ್ಮ ಬೆಂಗಳೂರಲ್ಲಿ ನೋಡಿದರೆ ಆಗಸ್ಟು, ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಡಿಸೆಂಬರ್ ಎಲ್ಲ 4 ತಿಂಗಳು ಮಳೆನೇ ಆಗೋಯಿತು. ಬಟ್ ಇಲ್ಲಿ ನೋಡಿದ್ರೆ ಆಗಸ್ಟಲ್ಲೇ ಲಾಸ್ಟ್ ಮಳೆ ಆಗಿದ್ದಂತೆ. ಮತ್ತೆ ಜಾಸ್ತಿ ಚಳಿ ಆಗುತ್ತೆ, ಚಳಿನೇ ಇಲ್ವಂತೆ ಫುಲ್ಲು ಬೇಸಿಗೆ. ಯಾಕೆ ಬಿಸಿ ಒಂಥರ ಎಂತರ ದಗೆ ಅಂತಾರಲ್ಲ ಆ ಥರ ದಗೆ. ಇಲ್ಲಿ ಬೀಚ್ ಪಕ್ಕದಲ್ಲೇ ಇರೋದ್ರಿಂದ ಆ ಥರ ಸೆಕೆ.